ಹಾಯ್ ಎವ್ರಿವನ್, ವೆಲ್ಕಮ್ ಟು ಮೈ ಚಾನಲ್. ಇವತ್ತು ನಾನು ನಮ್ಮ ಮೆಟ್ರೋ ಪಾಸ್ನ ಆ್ಯಪಲ್ಲೇ ಹೆಂಗೆ ರೀಚಾರ್ಜ್ ಮಾಡೋದು ಅಂತ, ಅದು ನೀವು ಗೂಗಲ್ ಪೇ ಮತ್ತು ಫೋನ್ಪೇಲಿ ರೀಚಾರ್ಜ್ ಮಾಡ್ಬೋದು. ಇದಕ್ಕಿಂತ ಮುಂಚೆ ನಾನು ವೆಬ್ಸೈಟ್ನಲ್ಲಿ ರೀಚಾರ್ಜ್ ಮಾಡೋದು ಹೆಂಗೆ ಅಂತ ಹಾಕಿದ್ದೆ, ಅದನ್ನು ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ, ಅದನ್ನು ನೋಡ್ಕೊಂಬನ್ನಿ. ಸ್ಕಿಪ್ ಮಾಡಿದೆ ಫುಲ್ ನೋಡಿ. ಮೊದಲು ನಿಮ್ಮ ಪ್ಲೇ ಸ್ಟೋರನ್ನು ಓಪನ್ ಮಾಡ್ಕೊಳ್ಳಿ, ಸರ್ಚ್ ಮಾಡಿ ನಮ್ಮ ಮೆಟ್ರೋ ಬೆಂಗಳೂರು. ಫಸ್ಟ್ ಒನ್ ತಗೊಳ್ಳಿ, ಬಿ ಎಮ್ ಆರ್ ಸಿ ಎಲ್ ಅಫಿಷಿಯಲ್ ಅಂತಿದ್ದೀರಾ, ಇದನ್ನು ಮಾತ್ರನೇ ಮಾಡಿ. ನೆಕ್ಸ್ಟ್ ಇನ್ಸ್ಟಾಲ್ ಮಾಡಿ. ಈಗ ಆ್ಯಪ್ ಇನ್ಸ್ಟಾಲ್ ಆಗಿದೆ, ಇವಾಗ ಓಪನ್ ಮಾಡ್ಕೊಳ್ಳಿ. ಪರ್ಮಿಷನ್ ಎಲ್ಲ ಅಲೋ ಕೊಡಿ. ಕೊಟ್ಟಮೇಲೆ ಫಸ್ಟು ಟಾಪ್ ಲೆಫ್ಟ್ ಸೈಡ್ ಪ್ರೆಸ್ ಮಾಡಿ, ಇಲ್ಲಿ ಪ್ರೆಸ್ ಮಾಡಿ, ಇಲ್ಲಿ ಪ್ರೊಫೈಲ್ ಮೇಲೆ ಪ್ರೆಸ್ ಮಾಡಿ, ಓಕೆ ಮಾಡಿ. ನಂಬರ್ ಹಾಕಿ ಲಾಗಿನ್ ಆಗಬೇಕು. ಇವಾಗ ಓ ಟಿ ಪಿ ಬರುತ್ತೆ. ಇವಾಗ ಹೆಸರು ಹಾಕೊಳ್ಳಿ, ಇಲ್ಲಿ ಮೇಲ್ ಐ ಡಿ, ಸೇವ್ ಆದಮೇಲೆ ಈ ಥರ ಬರುತ್ತೆ. ಫಸ್ಟ್ ಎಲ್ಲ ಇದೆ ಇದರಲ್ಲಿ. ಫಸ್ಟ್ ಒಂದು ಟಾಪಪ್ಪು, ಟಾಪಪ್ ಅಂದರೆ ಇವಾಗ ಪಾಸ್ ರೀಚಾರ್ಜ್ ಮಾಡೋದು. ಇದು ಟೈಮ್ ಟೇಬಲು, ಅಂದರೆ ಮೆಟ್ರೋ ಯಾವಾಗಿಂದ ಯಾವಾಗ ಓಪನ್ ಆಗಿರುತ್ತೆ ಅಂತ. ಇದು ಮ್ಯಾಪ್ಸು, ನೀವು ಮ್ಯಾಪ್ ನೋಡ್ಬೋದು. ಇದು ಫೇರ್ ಇನ್ಫಾರ್ಮೇಷನು, ಇವಾಗ ಯಾವ ಸ್ಟೇಷನಿಂದ ಯಾವ ಸ್ಟೇಷನ್ಗೆ ಎಷ್ಟಿರಬೇಕು, ಎಷ್ಟಿದೆ ಫೇರು ಅಂತ ನಾವು ತಿಳ್ಕೊಬೋದು. ಇವಾಗ ಎಕ್ಸಾಂಪಲ್, ನಾನು ಎಲ್ಚನಹಳ್ಳಿಯಿಂದ ವಿಜಯನಗರ ಆಗ್ತೀನಿ, ಚೆಕ್ ಫೇರ್ ಆದರೆ ಫೇರ್ ಬರುತ್ತೆ ಇಲ್ಲಿ 38 ಅಂತ. ನೀವು ಅದನ್ನು ನೋಡ್ಕೊಂಡು ರೀಚಾರ್ಜ್ ಮಾಡ್ಕೋಬೋದು. ಇದು ಪ್ರಿಕಾಷನ್ಸು, ನೀವು ಹೋಗಬೇಕು, ನೀವು ಇವಾಗ ಟ್ರಾವೆಲ್ ಮಾಡಬೇಕು ಅಂದರೆ ಈ ಪ್ರಿಕಾಷನ್ಸ್ ಯೂಸ್ ಮಾಡಬೇಕು. ನೀವು ಇವಾಗ ಟಾಪಪ್ ಬಗ್ಗೆ ಬರೋಣ. ಇಲ್ಲಿ ಟಾಪಲ್ಲಿ ಆ್ಯಡ್ ಕಾರ್ಟ್ ಮಾಡಿ, ಎಂಗ್ರೇವ್ಡ್ ನಂಬರ್ ಅಂದರೆ ಮೆಟ್ರೋ ಪಾಸ್ ಹಿಂದೆ ಇರುತ್ತೆ. ಸೇವ್ ನೋಡಿ. ಇವಾಗ ಕಾರ್ಡ್ ನಂಬರ್ ಎಂಟರ್ ಮಾಡಿದ್ಮೇಲೆ, ಸೇವ್ ಹೊಡೆದ್ಮೇಲೆ ಇಲ್ಲಿ ನಿಮ್ಮ ಕಾರ್ಡ್ ಡೀಟೇಲ್ಸ್ ಎಲ್ಲ ತೋರಿಸುತ್ತೆ. ಕಾರ್ಡ್ ನಂಬರ್ ಇದೆ, ಕಾರ್ಡಲ್ಲಿ ಎಷ್ಟು ಬ್ಯಾಲೆನ್ಸ್ ಇದೆ ಅಂತ ನೋಡ್ಬೋದು. ಟ್ರಾವೆಲ್ ಒನ್ಸ್ ಇನ್ ಎ ಮೆಟ್ರೋ ವಿತ್ ಇನ್ 7 ಡೇಸ್ ಟು ವಿವ್ ದ ಅಪ್ಡೇಟ್ ಬ್ಯಾಲೆನ್ಸ್. ಬ್ಯಾಲೆನ್ಸು ಚೆಕ್ ಮಾಡ್ಕೊಬೋದು 7 ಡೇಸ್ ಒನ್ಸು. ನೀವು ಟಾಪ್ ಅಪ್ ಮಾಡಬೇಕು ಅಂದರೆ ಡೌನ್ ಇಲ್ಲಿ ಟಾಪ್ ಅಪ್ ಪ್ರೆಸ್ ಮಾಡಿ. ನೆಕ್ಸ್ಟ್ ಇಲ್ಲಿ ಅಮೌಂಟ್ ಆಗಿ ಅಮೌಂಟ್ ಹಾಕಿದ್ಮೇಲೆ ನೀವು ಕಾರ್ಡ್, ಕ್ರೆಡಿಟ್ ಕಾರ್ಡ್ ಯೂಸ್ ಮಾಡ್ಬೋದು, ಡೆಬಿಟ್ ಕಾರ್ಡ್ ಯೂಸ್ ಮಾಡ್ಬೋದು, ಅಂದರೆ ಯು ಪಿ ಐ ಅಂದರೆ ಫೋನ್ಪೇ, ಗೂಗಲ್ ಪೇ, ಪೇಟಿಎಮ್ ಆಗಲಿ, ಯು ಪಿ ಐ, ಭೀಮ್ ಯು ಪಿ ಐ ಆಗಲಿ, ಏನಾದ್ರು ಯೂಸ್ ಮಾಡ್ಬೋದು. ನಾನು ಲಾಸ್ಟ್ ವೀಡಿಯೋ ಕಾರ್ಡಲ್ಲಿ ಮಾಡಿದ್ದೆ, ಡೆಬಿಟ್ ಕಾರ್ಡಲ್ಲಿ. ಈ ವಿಡಿಯೋ ಯು ಪಿ ಐಯಲ್ಲಿ ಮಾಡ್ತೀನಿ. ಇಲ್ಲಿ ನಿಮ್ಮ ಯು ಪಿ ಐ ಐ ಡಿ ಹಾಕ್ಬೇಕು ಫಸ್ಟು. ನಾನು ಯು ಪಿ ಐ ಐ ಡಿ ಹಾಕ್ತೀನಿ. ಹಾಕಿದ್ಮೇಲೆ ವೆರಿಫೈ ಹೊಡಿಬೇಕು. ಇದು ವೆರಿಫೈ ಆಗಿದೆ, ಹೆಸರು ತೋರಿಸುತ್ತೆ ಯು ಪಿ ಐ ಐ ಡಿ ಒರಿಜಿನಲ್ ಇದೆ ಅಂತ. ನೆಕ್ಸ್ಟು ಪ್ರೊಸೀಡ್ ಟು ಪೇ, ಪ್ರೊಸೆಸಿಂಗ್ ಫಾರ್ ಯುವರ್ ರಿಕ್ವೆಸ್ಟ್. ಇವಾಗ ಇದು ಇವಾಗ ಡೈರೆಕ್ಟ್ ಇವಾಗ ಗೂಗಲ್ ಪೇಗೆ ರೀಡೈರೆಕ್ಟ್ ಆಗುತ್ತೆ.
50 ರುಪೀಸ್ ಪೇ ಮಾಡಿ ಅಂತ ಗೂಗಲ್ ಪೇಲಿ ಬರುತ್ತೆ. ಇಲ್ಲಿ ನೋಡಿ, ಇಲ್ಲಿ ನಾನು ರಿಕ್ವೆಸ್ಟ್ ಮಾಡಿದ ತಕ್ಷಣ ಇಲ್ಲಿ ಬಂದಿದೆ ಮೇಲೆ ಬೆಂಗಳೂರು ಮೆಟ್ರೋ ರೈಲ್ ಕಾರ್ಪೊರೇಷನ್ ಅಂತ. ಫಸ್ಟ್ ನೀವು ಪೇ ಮಾಡಬೇಕು. ಇಲ್ಲಿ ನಿಮಗೆ ತೋರಿಸ್ತೇ ಇರ್ಬೋದು ನೋಡಿ, ಇಲ್ಲಿ ಪೇ ಆಗಿದೆ. ಪೇಮೆಂಟ್ ಆದಮೇಲೆ ಟಾಪ್ ಅಪ್ ನೀವು ಪ್ರೆಸ್ ಮಾಡಿದ್ರೆ ಇಲ್ಲಿ ನೀವು ಪೇಮೆಂಟ್ ಸಕ್ಸಸ್ ಆಗಿರೋ ಒಂದು ರಿಸಿಪ್ಟ್ ತೋರಿಸುತ್ತೆ. ಇದು ತೋರಿಸಿದ್ರೆ ನಿಮ್ಮದು ಸಕ್ಸಸ್ ಆಗಿದೆ ಅಂತ. ಇಲ್ಲಿ ಪೆಂಡಿಂಗು ಫೇಲ್ ಏನಾದರೂ ಇದ್ದರೆ ಇಲ್ಲಿ ತೋರಿಸುತ್ತೆ, ಇಲ್ಲಿ ಸಕ್ಸಸ್ ಆಗಿದೆ, ಇಲ್ಲಿ ಸಕ್ಸಸ್ ಆಗಿರೋದು ಇಲ್ಲಿ ತೋರಿಸುತ್ತೆ. ಆ್ಯಪ್ ಒಂದೊಂದು ಸಲ ಸ್ಟಕ್ ಆಗ್ಬೋದು, ಇಲ್ಲಾಂದರೆ ಸರ್ವರ್ ಡೌನ್ ಇರ್ಬೋದು. ನೀವು ಅದಕ್ಕೆ ಅದರ ಆ್ಯಪ್ ಇನ್ಫಾರ್ಮೇಷನ್ಗೆ ಹೋಗ್ಬಿಟ್ಟು ಅದ್ರ ಡೇಟಾ ಕ್ಲಿಯರ್ ಮಾಡಿಬಿಟ್ಟು ಮತ್ತೆ ರೀಇನ್ಸ್ಟಾಲ್ ಮಾಡ್ಕೊಳ್ಳಿ, ಅವಾಗ ಸರಿ ಹೋಗುತ್ತೆ. ಇದು ಇವಾಗ ಹೊಸದಾಗಿ ಬಿಟ್ಟಿದ್ದ ಆ್ಯಪಿಂದ ಸ್ವಲ್ಪ ಡೆವಲಪ್ಮೆಂಟ್ ಆಗಬೇಕಿದೆ, ಆದ್ರೂ ಬಿಎಂಎಸ್ಸಿ ಬೆಸ್ಟ್ ಕೊಡ್ತಿದೆ. ಆದರೆ ನೀವು ಟ್ರಾವೆಲಿಂಗ್ಕ್ಕಿಂತ ಒಂದು ಅವರ್ ಮುಂಚೆನೇ ನೀವು ರೀಚಾರ್ಜ್ ಮಾಡಿಕೊಳ್ಳಿ. ಇಷ್ಟ ಆಗಿದೆ ಲೈಕ್ ಮಾಡಿ, ಏನನ್ನಿಸ್ತು ಅಂತ ಕಮೆಂಟ್ ಮಾಡಿ, ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ.